ಸಿಂಗ್ ಅವರ ಏಕಾಭಿನಯ ಪಾತ್ರವನ್ನು ಮಾಡಲಿದ್ದೇವೆ. ಭಗತ್ ಸಿಂಗ್, ನಿನಗೆ ಗಲವು ಶಿಕ್ಷೆಯಾಗಿದೆ. ಗೊತ್ತು ಸಾಹೇಬ್ರೇ, ಅದರ ಬಗ್ಗೆ ನನಗೆ ಹೆಮ್ಮೆ ಇದೆ. ಭಗತ್ ಸಿಂಗ್, ನಿನಗೆ ಎಷ್ಟು ವಯಸ್ಸು ಗೊತ್ತಾ? ಶಾವಿನ ಬಗ್ಗೆ ನಿನಗೆ ಭಯ ಇಲ್ಲವೇ? ಭಯ ಖಂಡಿತ ಇದೆ, ಆದರೆ ನನ್ನ ಸಾವಿನ ಬಗ್ಗೆ ಅಲ್ಲ. ನನ್ನ ಸಾವಿನಿಂದ ಹುಟ್ಟೋಗೆ ಎಷ್ಟು ಕ್ರಾಂತಿಕಾರಿಗಳು ಎಷ್ಟು ಹೀನಾಯವಾಗಿ ನಿಮ್ಮನ್ನ ಬೀದಿ ನಾಯಿಗಳ ತರ ಬೀದಿ ಬೀದಿಯಲ್ಲಿ ಹೇಗೆ ಹೊಡಿತಾರೋ, ನಿಮ್ಮ ಕಥೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಭಯವಿದೆ. ಅದನ್ನ ನೋಡೋಕೆ ನಾನು ಬದುಕಿರದೇ ಇರಬಹುದು, ಆದರೆ ನನ್ನ ಆತ್ಮ ನಿಮ್ಮ ನಾಯಿ ಪಡ ನೋಡಿ ಕರಗಸೇನಾಗುತ್ತೆ. ಅದೆಲ್ಲ ನಿನ್ನ ಸುಚ್ಚು ಭ್ರಮೆ, ನಿನಗೆ ಭಗವತ್ಪ್ರಿಯ ಇಲ್ಲ. ಸಾಹೇಬ್ರೆ, ನಾನು 3 ವರ್ಷವಿದ್ದಾಗಲೇ ನಿರ್ಧಾರ ಮಾಡಿದ್ದೆ. ನೋಡ್ರಿ ಸಾಹೇಬ್ರೆ, ಈ ಮಣ್ಣು ಜಲಿಯನ್ ವಾಲ ಬಾಗ್ನ ಮಣ್ಣು, ಇದರಲ್ಲಿ ಅನೇಕರ ರಕ್ತವಿದೆ. ಇದರಲ್ಲಿ ಅವರ ಉಸಿರು, ಅವರ ಅಸಹಾಯಕ ಕೂಗು ನನಗೆ ಇದರಲ್ಲಿ ಕೇಳಿಸುತ್ತೆ. ಇದು ಯಾವಾಗಲೂ ನನ್ನ ಜೊತೆಯಲ್ಲಿರುತ್ತೆ. ನನ್ನ ಕೋಪ, ನನ್ನ ದ್ವೇಷ, ನನ್ನ ಆಕ್ರೋಶ ಸದಾ ನನಗೆ ನೆನಪಿಸಲಿ ಅಂತ ನನ್ನ ಕನಸಿನ ಹೆಸರು ಸ್ವಾತಂತ್ರ್ಯ, ಸ್ವಾತಂತ್ರ್ಯ, ಸ್ವಾತಂತ್ರ್ಯ. ಹಲಶೆ ಹುಚ್ಚನಂತೆ ಬರೆದುಕೊಟ್ಟರೆ ನಿನ್ನ ಕಲುಷಿಚೆ ರದ್ದು ಮಾಡುತ್ತೆ. ರಿಕ್ವೆಸ್ಟ್ ಮಾಡಿಕೋ. ಸಾಹೇಬ್ರೆ, ನನಗೆ 3 ವರ್ಷ ಇದ್ದಾಗ ನನ್ನ ಚಿಕ್ಕಪ್ಪ ಸ್ವರ್ಣ ಸಿಂಗ್ ಸ್ವಾತಂತ್ರ್ಯ ಹೋರಾಟದಲ್ಲಿ ಅಮರರಾಗಿದ್ದಾರೆ. ಅದೇ ಹೋರಾಟಕ್ಕೆ ನಮ್ಮ ಗುರು ಕರ್ತಾ ಸಿಂಗ್ ಪ್ರಾಣ ತೆತ್ತಾಗ ನನಗೆ 8 ವರ್ಷ. ಯಾವ ಹುಡುಗ ಹೋರಾಟ ತ್ಯಾಗಗಳ ಮಧ್ಯೆ ಬೆಳೆದನು ಅವನು ಸ್ವಕ್ಷಮೆ ಕೇಳುತ್ತಾನೆ ಎಂದು ನಿಮಗೆ ಹೇಗಾದರೂ ಅನಿಸುತ್ತೆ? ನಿನಗೆ ಹಲವು ಶಿಕ್ಷೆಯಾಗಿದೆ, ಈಗಲೂ ನಿನಗೆ ಸಾವಿನ ಬಗ್ಗೆ ಭಯ ಇಲ್ಲದೆ? ನಡು ಕೂಸನ್ನು ಕಳೆದುಕೊಳ್ಳುವ ಭಯ ಹೆತ್ತವರಿಗೆ, ದೇಹ ಬಿಟ್ಟರೆ ಹೆಪ್ಪಗಟ್ಟುವ ಭಯ ನೆತ್ತವರಿಗೆ. ನೆತ್ತವರ ಭಯವಿಲ್ಲ, ಹೆತ್ತವರ ಹಂಗಿಲ್ಲ. ಸತ್ತು ಮಣ್ಣಾಗುವ ಮುನ್ನ ಸ್ವತಂತ್ರನಾಗುವ ಇರಾದೆ ನನಗೆ, ಸ್ವತಂತ್ರನಾಗುವ ಇರಾದೆ ನನಗೆ. ಯುವರ್ ಲಾಸ್ಟ್ ವಿಶ್ ಮೀ, ನಿನಗೆ ಕೊನೆಯ ಆಸೆ ಏನಾದರೂ ಇದೆಯಾ? ಸ್ವಾತಂತ್ರ್ಯದ ಸೂರ್ಯ ಭಾರತಾಂಬೆಯ ಮಡಿಲಲ್ಲಿ ಹುಟ್ಟಿ ಬರಲಿ. ಆ ಬೆಳಕಿನ ಕಿರಣಕ್ಕೆ ಕೆಂಪು ಕೋತಿಗಳ ಅಟ್ಟಹಾಸ ಸುಟ್ಟು ಹೋಗಲಿ. ನಡು ರಾತ್ರಿಯಲ್ಲಿ ನಡು ಗಳ್ಳರಂತೆ ತಪ್ಪಿಸಿಕೊಂಡು ಓಡುವಿರಿ. ನಡು ರಾತ್ರಿಯಲ್ಲಿ ಆ ದಿನ ನೋಡಲು ಮತ್ತೆ ಹುಟ್ಟಿ ಬರುವ ಇನ್ನೊಬ್ಬ ಕ್ರಾಂತಿಕಾರಿ ಹೆಸರಿನಲ್ಲಿ. ನನ್ನ ಕೊನೆ ಆಸೆ ಇನ್ಕ್ಲಾಬ್ ಜಿಂದಾಬಾದ್, ಇನ್ಕ್ಲಾಬ್ ಜಿಂದಾಬಾದ್, ಇನ್ಕ್ಲಾಬ್ ಜಿಂದಾಬಾದ್. ಧನ್ಯವಾದಗಳು.